ನಮಸ್ಕಾರ ಸ್ನೇಹಿತರೆ ಮತ್ತೊಮ್ಮೆ ನನ್ನ YouTube ಚಾನೆಲ್ ಗೆ ಸ್ವಾಗತ ಸುಸ್ವಾಗತ ಎಲ್ಲಿದ್ದೀನಿ ಅಂತ ಗೊತ್ತಾ ಟ್ರೈನ್ ಅಲ್ಲಿ ಇದೀನಿ ಸಾರಿ ರೈಲ್ವೆ ಸ್ಟೇಷನ್ ಅಲ್ಲಿ ಇದೀನಿ ಸೋ ಇಲ್ಲಿ ಏನಕ್ಕೆ ಇದೀನಿ ಅಂತಂದ್ರೆ ನಮ್ಮನ್ನ ಒಂದು ಜೀವನದಲ್ಲಿ ಒನ್ ಆಫ್ ದಿ ಬಿಗ್ಗೆಸ್ಟ್ ರೈಡ್ ಅಂತಾನೆ ಹೇಳಬಹುದು ತುಂಬಾ ರೈಡ್ಸ್ ಮಾಡಿದೀನಿ ಇಲ್ಲ ಅಂತಲ್ಲ ಸೋ ನಾನು ಲೈಫ್ ಅಲ್ಲಿ ನನಗೆ ಬುದ್ಧಿ ಬಂದಾಗಿಂದ ಬೆಂಗಳೂರು ಐ ಮೀನ್ कन्याकुमारी तमिलनाडु केरला अलिंद कंपेर माड़िद्रे नान गोवाने लास्ट होगिरोदु मैपल मेलगडे अंत कंपेर माड़िद्रे सो अदक्किंत मेल नान होगिल्ल सो इवाग समय संदर्भ बंदिदे दिस इज अ टाइम नानु इवत्तु नन्न गाड़ी ना रेलवे स्टेशन पार्सल आफीस हाक्ता इदीनि इल्लिदे नोडि पार्सल आफीस अल्लिदे सो नन्न गाड़ीनू इल्लिदे तोर्स्तीनि तड्रि निमगे टोटल ईद गाड़ी होता सो मैंबा अल पैंथर सो एर गाड़ी इवे जस्ट पैकिंग इन डीटेल हेल्ती यहाँ पैकिंग आम चार्जस ऐन कंप्लीट डीटेल इनफार्मेशन को सो ऐन बंदे लाइफल फर्स्ट टाइम गोवा की मेल होता सो गोवा की मेले अरे मैक्सिमम लदाख होता नानु सो लदाखली ना कंप्लीट एपिसोड्स तरह नानंदे वीडियोस बिड़ता इन मुंदे यूट्यूब चैनल कंप्लीट आक्टिव इन मुंदे सो बनी स्ने इन पैकिंग यहाँ एस्ट चार्ज तक यहाँ पैकिंग यहाँ बुकिंग ऐन तोर्ती बनी इल नोडी स्नेहितरे अप्पु अभिमानी बट उट्टु सोमवीरि एन माड्तिदीय तोर्सु कई तोर्सु कई तोर्सि सार कळ्ळन मग इल्लि बंद्रुनु सिगरेट सुत्तने ओके सो बनि सो इदु इवाग रेल्वे आफीस अल्लिदे आफीस पक्कदल्लेने यशवंतपुरदल्ले निमगे ई तर ओंदु पैकिंग माडोदक्के अंत ओंदु सेपरेट कौंटर इदे चार्जस् याव तर इदे अंत नोडि सो नार्मल पैकिंग इल्लिदे नोडि नार्मल पैकिंग बंदु 443 रूपाय आगिरुत्ते स्पेशल पैकिंग बंदु 590 रूपाय आगिरुत्ते सो नार्मल पैकिंग अल्ली एनागुत्ते अंतंद्रे निमगे नार्मल आगि ई तर ओंदु कार्डबोर्ड मत्ते ओंदु गनिचि इदु गनि बैग गोनिचिल हाकिबिट्टु सुम्मने पैकिंग माड्तारे बट स्पेशल पैकिंग अंतंद्रे बेसिकली निम्म गाडिगे ओंदु बबल रैप आगलि अथवा ओळगडे स्वल्प कुशनिंग मात्र हुल्लेल्ल हाकिबिट्टु नीटागि डैमेज आगदिल्लदंगे पैक ಮಾಡಿ ಕೊಡ್ತಾರೆ सो ಈ ಒಂದು ಗಾಡಿ ಕಂಪ್ಲೀಟ್ ಆಗಿ ಪ್ಯಾಕ್ ಆಗುತ್ತೆ ಇದಕ್ಕೆ ನಾನು ಆಕ್ಚುಲಿ ನಂದೊಂದು ಹಳೆ ಇದನ್ನ ತಗೊಂಡು ಬಂದಿದ್ದೀನಿ ಏನು ರೇಸ್ ಜಾಕೆಟ್ ಅದು ಆಕ್ಚುಲಿ ನಾನು ಕಸ್ಟಮೈಸ್ ಮಾಡ್ಕೊಂಡಿರೋದು ಇದನ್ನ 2013 ನನ್ನ ಫಸ್ಟ್ ರೈಡರ್ ಮಿನಿ ಟೈಮ್ ಅಲ್ಲಿ ನನ್ನತ್ರ ರೈಡಿಂಗ್ ಗೇರ್ಸ್ ಏನು ಇದ್ದಿಲ್ಲ ಐ ವಾಸ್ ಜಸ್ಟ್ ಅ ಬಿಗಿನರ್ ಆ ಟೈಮ್ ಅಲ್ಲಿ सो ಪಫ್ ಜಾಕೆಟ್ ಮೇಲೆ हे अंतर फुल स्लीव जैकेट कटिबिट नानेन पैड्स ओल्सबिटी आक्चुअली कदरे रेसिगेल हर हाँ वेस्ट आ वेस्ट कटमी नान फ्रंट मत बैक इनस्टाटे सो इन अस्ट नान अस्ट यूज सो हाँ टैंक मेल हाँता टैंक मेल हाकबिटू नीट सेफे प्रोटेक्ट सो स्नेहितरे नोड़ता फार्म आगे फार्म न फिल सो फार्म जो निम्म आरसी बुक जेराक्स आईडी प्रूफ साको सो निम्म विलास आमेले कळिस्ता इन केस निम्गे टू अड्रेस कैंप एट दिल्ली अंत हाकबेको आमेले स्टेशन कळिस्तिदीरा आमेले वन मोटर सैकल बरीबेको डिस्क्रिप्शन एंड प्राइवेट मार्क्स अंतर्रे वन यूज्ड मोटर सैकल बैग विद गनी बैग एम्प्टी फ्यूल अंत अदल यहा गाड़ी आ मॉडल अदरद वैल्युएशन हाकु सो वैल्युएशन नावि कड़मे हाकी नमगे चार्जस स्वल्प कड़मे आगते सो निम वैल्युएशन मेले डिपेंड आगते सो निम गाड़ी वैल्युएशन इष्ट हाकद्रे ऐन इवे नमेंगे स्वल्प कड़मे आगते इन केस नान गाड़ी 2 लक्ष इतना हाकबिट्रे
ಬೈ ಡಿಫಾಲ್ಟ್ ನಿಮಗೆ ಏನಿಲ್ಲ ಅಂತಂದ್ರೂ ಒಂದು 10-12 ಸಾವಿರ ತನಕ ಚಾರ್ಜ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಒಂದು ಆವರೇಜ್ 25,000 ಹಾಕಿದ್ರೆ ಒಂದು 2,500-3,000-4,000 ತನಕ ಆಗ ಚಾನ್ಸಸ್ ಇರುತ್ತೆ. ಅದು ಇನ್ನೊಂದು ಏನಂತಂದ್ರೆ ಸಿಸಿ ಮೇಲೆ ಡಿಪೆಂಡ್. ಸಿ ಫಾರ್ ಎಕ್ಸಾಂಪಲ್ ಇದು ಹಿಮಾಲಯನ್ ಹಿಮಾಲಯನ್ ಬಂದು ನಿಮಗೆ ಸಿಸಿ 411 ಸಿಸಿ ಇದೆ. ಸೊ ಈ ಒಂದು ಸಿಸಿಗೆ ನಿಮ್ಮ ವ್ಯಾಲ್ಯೂಯೇಷನ್ ಎಷ್ಟಾಗ್ತೀರಾ ಅದಕ್ಕೊಂದು ಕ್ಯಾಲ್ಕುಲೇಷನ್ ಇರುತ್ತೆ, ಅದು ಸಿಸ್ಟಮ್ ಅಲ್ಲಿ ಇರುತ್ತೆ, ನಮ್ಮ ಹತ್ರ ಇರೋದಿಲ್ಲ. ಸೊ ಅದೇ ಎಕ್ಸ್ಪಲ್ಸ್ 204V ಹಾಕ್ತಿವಿ ಅಂತಂದ್ರೆ ಇದ್ರದ್ದು ಒಂದು ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ನಾನು ಹೇಳ್ದಾಗ ಇದ್ರದ್ದು ಸಿಸಿ ಹಾಗೂ ಇದ್ರದ್ದು ವ್ಯಾಲ್ಯೂಯೇಷನ್ ಪ್ರಕಾರ ಒಂದು ಕ್ಯಾಲ್ಕುಲೇಷನ್ ಸಿಗುತ್ತೆ. ಸೊ ಆ ತರ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ನಾವು ಗಾಡಿನ ಹಾಕ್ತಾ ಇದೀವಿ. ಗಾಡಿ ನೋಡಿ ಸ್ನೇಹಿತರೆ, ಫುಲ್ ಬಾಂಬ್ ಆಗಿ ರೆಡಿ ಆಗಿದೆ. ಫಾಗ್ ಲೈಟ್ಸ್ ಹಾಕ್ಸಿದ್ದೀನಿ. ಸೊ ಇದ್ರ ಬಗ್ಗೆನೂ ಒಂದು ಒಳ್ಳೆ ವಿಡಿಯೋ ಮಾಡ್ತೀನಿ. ಇದು ಒಳ್ಳೆ ಸಕ್ಕದಾಗೆ ಕುದುರೆ ತರ ಇದೆ ಗಾಡಿ, ಎಲ್ಲ ಮಾಡಿಫೈ ಆಗಿ. ಹಾಂ, ಏನೇಳಿ, LED ಲೈಟ್ಸ್, LED ಇಂಡಿಕೇಟರ್ಸ್, ಫಾಗ್ ಲೈಟ್ಸ್, ನಕಲ್ ಗಾರ್ಡ್ಸು, ಹ್ಯಾಂಡಲ್ ಬಾರು, ಆಮೇಲೆ ಹಿಂದ್ಗಡೆ ಸ್ಯಾಡಲ್ ಸ್ಟೇ, ನಂದ್ರಲ್ಲೂ ಇದೆ ಸ್ಯಾಡಲ್ ಸ್ಟೇ. ಸೊ ಈ ಗಾಡಿ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಮಾಡಿಫಿಕೇಶನ್ ಡೀಟೇಲ್ಸ್ನ ನಾನು ಇಲ್ಲಿ ಮಾಡಲ್ಲ. ಒಂದೊಳ್ಳೆ ಲೊಕೇಶನ್ ಲದಾಖಲ್ಲಿ ಆಯ್ತಾ, ಇಲ್ಲಾಂದ್ರೆ ಉಮ್ಲಿಂಗ್ಲಾ ಪಾಸಲ್ಲಿ ಹೋಗ್ಬಿಟ್ಟು ಅಲ್ಲಿ ನನ್ನ ಕೈಲಿ ಉಸಿರಾಡೋಕ್ಕೆ ಮೀಟ್ರ್ ಇದ್ರೆ ಮಾಡ್ತೀನಿ. ಇಲ್ಲ ಅಂತಂದ್ರೆ ಹೋಗೋ ದಾರಿಯಲ್ಲಿ ಜಮ್ಮು ಅಥವಾ ಶ್ರೀನಗರ ಕಡೆ ಎಲ್ಲರೂ ನಿಂತ್ಕೊಂಡು ಮಾಡ್ತೀನಿ. ಓಕೆ ಸ್ನೇಹಿತರೆ, ಇನ್ನೇನು ಪ್ಯಾಕಿಂಗ್ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಏನು ಗೊತ್ತಾ, ಸಿಕ್ಕಾಬಿಟ್ಟೆ ಬಿಸಿಲು ಬೇರೆ, ಇಲ್ಲಿ ಕುಡಿಯೋಕ್ಕೆ ತಿನ್ನಕ್ಕೇನು ಸಿಗಲ್ಲ. ಈ ರೈಲ್ವೆ ಸ್ಟೇಷನಿಗೆ ನೀವೇನಾರ ಬರ್ತೀನಿ ಪಾರ್ಸಲ್ ಆಫೀಸ್ ಹತ್ರ ಅಂತಂದರೆ ದಯವಿಟ್ಟು ಈ ಮಧ್ಯಾಹ್ನ ಟೈಮ್ ಅಥವಾ ಬೆಳಗ್ಗೆ ಟೈಮ್ ಬಂದರೆ ಏನಾದರೂ ಒಂದು ಹೈಡ್ರೇಷನ್ ಪ್ಯಾಕ್ ಅಥವಾ ಏನೋ ಒಂದು ಜ್ಯೂಸು ಏನಾದರೂ ತರಿಸ್ಕೊಳ್ಳಿ. ಇಲ್ಲಿ ಅಕ್ಕಪಕ್ಕ ಏನಿಲ್ಲ ಅಂದರೂ 2 ಕಿಲೋಮೀಟರ್ ತನಕ ಏನೂ ಇಲ್ಲ. ಸೆಲ್ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿಗೆ ಆಲ್ಮೋಸ್ಟ್ ಆಲ್ 1.5 ಕಿಲೋಮೀಟರ್ ಆಗುತ್ತೆ. ಸೊ ಇನ್ನೇನು ಹೇಳೋದು ಸ್ನೇಹಿತರೆ, ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ಸಿಕ್ಕಾಬಿಡ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಫಸ್ಟ್ ಟೈಮ್ ಲೈಫಲ್ಲಿ ಇಷ್ಟೊಂದು ದೊಡ್ಡ ಒಂದು ಜರ್ನಿ ಮಾಡ್ತಾ ಇರೋದು, ಎಷ್ಟು ಕಷ್ಟಗಳಾಗಿದೆ ನಮಗೆ. ನಿಜವಾಗ್ಲು ಹೇಳ್ಬೇಕಂದ್ರೆ ರೀಟೇಲಲ್ಲಿ ಕೆಲಸ ಮಾಡೋರಿಗೆ 20 ದಿನ ರಜಾ ಸಿಗೋದಂದ್ರೆ ಇಟ್ ಇಸ್ ಎ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾನು ಮದುವೆ ಆದಾಗ್ಲೇ, ನಾನು ರೀಟೇಲಲ್ಲಿ ಇದ್ದಾಗಲೇ ಬರೀ 3 ದಿನಕ್ಕೆ ನನಗೆ ರಜಾ ಸಿಕ್ಕಿದ್ದಷ್ಟೇ, ಅದಕ್ಕಿಂತ ಮೇಲೆ ಸಿಕ್ಕಿಲ್ಲ. ಸೊ ವೆರಿ ಐ ವುಡ್ ರಿಯಲಿ, ನಾನು ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಮ್ಯಾನೇಜರ್ಸ್ ಆಗಲಿ, ನನ್ನ ಕಂಪ್ನಿಗೆ ಮೈನ್ ಲೆನ್ಸ್ ಕಾರ್ಟಿಗೆ ತುಂಬ ಥ್ಯಾಂಕ್ಸ್, ಹಾಗೂ ನನಗೆ ಈ ಒಂದು ರಜಾ ಕಲ್ಪಿಸಿ ನನ್ನ ಡ್ರೀಮ್ನ ಅಚೀವ್ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿರೋಂಥ ನನ್ನ ಏರಿಯಾ ಮ್ಯಾನೇಜರ್ ಆಗಲಿ ಅಥವಾ ನಮ್ಮ ಝೋನಲ್ ಮ್ಯಾನೇಜರ್ ಆಗಲಿ, ರತನ್ ಸರ್ ಹಾಗೂ ಜುಬೇರ್, ತುಂಬ ಥ್ಯಾಂಕ್ಸ್ ಅಂತಲೇ ಹೇಳ್ತೀನಿ. ಹಾಗೆ ಶರತ್ ಸರ್, ಆಮೇಲೆ ರಾಘವ್ ಸರ್, ಇವರೆಲ್ಲ ಬಿಸ್ನೆಸ್ ಹೆಡ್, ಇವರು ತುಂಬ ಸಪೋರ್ಟ್ ಇದೆ. ಹಾಗಾಗಿ ಈ ಒಂದು ರೈಡ್ ಮಾಡೋಕ್ಕೆ ನನಗೆ ಏನಂತೀರ ಒಂದು ಹುಮ್ಮಸ್ಸು. ಯಾಕೆಂದರೆ ವಿತೌಟ್ ಸಪೋರ್ಟ್ ಯು ಕಾಂಟ್ ಡೂ ಎನಿಥಿಂಗ್, ಅದಂತೂ ಕಟ್ಟ ಕಡಿತವಾಗಿ ಹೇಳ್ತೀನಿ ಕೇಳಿ. ನಿಮಗೆ ಸಪೋರ್ಟ್ ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ, ಮಾಡೋಕ್ಕಾಗಲ್ಲ ಅಂತಲ್ಲ, ತುಂಬ ಕಷ್ಟ ಇದೆ. ಈಗ ನೋಡಿ, ನಿಮಗೆ ರಜಾ ಸಿಕ್ಕಿಲ್ಲ ಅಂತಂದರೆ ನೀವು ಕೆಲಸ ಬಿಟ್ಟಾದರೂ ನೀವು ಹೋಗಲೇಬೇಕಾ ನಿಮ್ಮ ಡ್ರೀಮ್ ರೈಡಿಗೆ. ಆ ಥರ ಒಂದು ಸಿಚುವೇಶನ್ಸ್ ಎಲ್ಲ ಬರುತ್ತೆ, ಅರ್ಧ ಅದೊಂದು ಟೆನ್ಷನ್ ಇರುತ್ತೆ. ಬಟ್ ಸೀರಿಯಸ್ಲಿ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಮ್ಯಾಂಬಾ ಒಂದು ಲಾಂಗ್ ಜರ್ನಿ ಹೋಗ್ತಾ ಇದೆ. ಮ್ಯಾಂಬಾ ಆಕ್ಚುಲಿ ಜಾಸ್ತಿ ಏನು ದೂರ ಹೋಗಿಲ್ಲ, ಶಿವಮೊಗ್ಗಕ್ಕೆ ಹೋಗಿದೆ. 80 ಇಶಾ ಫೌಂಡೇಶನ್ ಊಟಿಗೆಲ್ಲ ಹೋಗಿದೆ. ಒಂದು ದಿನಕ್ಕೇನೊಂದು 1,000 ಒಂದು ರೈಡಲ್ಲಿ ಅಂದರೆ 1,000-1,200 ಓಡಿಸಿರ್ಬೋದಷ್ಟೇ. ಸೊ ಇದೇ ಫಸ್ಟ್ ಟೈಮು ಮ್ಯಾಂಬಾ ಇಷ್ಟೊಂದು ದೊಡ್ಡ ರೈಡಿಗೆ ಹೆಜ್ಜೆ ಇಡ್ತಾ ಇರೋದು. ಹಾಂ, ಹಾಗೂ ಪ್ಯಾಂಥರ್ ಕೂಡ ಅಷ್ಟೇ. ಪ್ಯಾಂಥರು ಮ್ಯಾಂಬಾ ಇಬ್ಬರು ಸೇಮ್ ಅಂಟಮುಂದ್ರಿದ್ದಂಗೆ ಎಲ್ಲೇ ಹೋದ್ರೂ ಜೊತೆಗೆ ಹೋಗ್ತಾ ಇರ್ತಾರೆ. ಆಮೇಲೆ ಇನ್ನೂ 3 ಜನ ಬರೋದ್ರಲ್ಲಿ ಇದ್ದಾರೆ. ಟೈಮ್ ಎಷ್ಟೀಗ? 10:30. 10:30 ಟೈಮು, 9 ಗಂಟೆಗೆ ಬರಕ್ಕೆ ಹೇಳಿದ್ದೆ, ಇವ್ರು ಯಾರು ಬಂದಿಲ್ಲ. ಇವ್ರ ಕೈಯಲ್ಲಿ ಟ್ಯಾಕ್ಸ್ ಅಂತೂ ಹಾಕ್ಸೇ ಹಾಕ್ಸ್ತೀನಿ. ಹೇಗಿದ್ರು ನನಗೆ ಗೋಪ್ರೋ ಮೈಕ್ ಅಡಾಪ್ಟರ್ ಇದ್ದಿಲ್ಲ, ಟ್ಯಾಕ್ಸ್. ಸೊ ಲೇಟ್ ಕಮರ್ಸಿಗೆ ಟ್ಯಾಕ್ಸ್ ಹಾಕೋಣ. ಸೊ ಇವರು ಇನ್ನೇನು ಬರ್ತಾರೆ, ಪ್ರಾಬಬ್ಲಿ ಇನ್ನೊಂದು 1-1.5 ಅವರಲ್ಲಿ ಬರ್ತಾರೆ. ಬಂದಮೇಲೆ ಏನು ಮಾಡ್ತೀವಿ, ಡೈರೆಕ್ಟಾಗಿ ಅವ್ರದ್ದು ಎಲ್ಲ ಗಾಡಿ ಎಲ್ಲ ಬುಕ್ ಮಾಡಿ ಇಲ್ಲಿಂದ ಎಕ್ಸಿಟ್ ಆಗ್ಬಿಟ್ರೆ, ಇವತ್ತು ಶನಿವಾರ, ಇನ್ನು ಒಂದೇ ದಿನ ಇದೆ ನಮ್ಮ ಟ್ರಾವೆಲಿಗೆ. ನಾಳೆ ಒಂದು ದಿನ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದರೆ ಅಲ್ಲಿಗೆ ಮುಗೀತು, ನಮ್ಮ ಜರ್ನಿ ಸ್ಟಾರ್ಟ್ ಆಗತ್ತೆ ಸೋಮವಾರದಿಂದ. ಓಹ್, ನನಗೆ ಏನು ಹೇಳಬೇಕು, ಮಾತೇ ಬರ್ತಾ ಇಲ್ಲ. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ ಏನೇನೋ ಮಾತಾಡ್ತಾ ಇದ್ದೀನಿ ಅನ್ನಿಸ್ತಾ ಇದೆ. ಹಾಂ, ಕಷ್ಟಪಟ್ಟು ಆಮೇಲೆ ಗೋಪ್ರೋ ಕೂಡ ನನ್ನ ಹೆಂಡತಿ ನನಗೆ ಗಿಫ್ಟ್ ಮಾಡಿದ್ದಾಳೆ, ಯಾಕೆಂದ್ರೆ ನನ್ನ ಪ್ಯಾಷನ್ ಏನಂತ ಗೊತ್ತು ಅವಳಿಗೆ. ತುಂಬ ಥ್ಯಾಂಕ್ಸ್, ಐ ಲವ್ ಯು ಸೋ ಮಚ್ ಮೈ ಡಿಯರ್ ವೈಫ್. ಯಾಕೆಂದರೆ ಅವಳದು ಸಪೋರ್ಟ್ ಇಲ್ಲದಂಗೆ ನನಗೆ ಒಂದು ವೀಡಿಯೋಸ್ ಮಾಡೋದಕ್ಕಾಗಲಿ ಅದಕ್ಕೆಲ್ಲ ನನಗೆ ಬೇರೆ ಆಪ್ಷನ್ಸ್ ಇರ್ತಿದ್ದಿಲ್ಲ. ಫೋನಲ್ಲೇ ಮಾಡೋಣ ಅಂತ ಇದ್ದಿದ್ದೆ ನಾನು. ಬಟ್ ಸ್ಟ್ರೈಟ್ ಅವೇ ಗೋಪ್ರೋ 9 ಕೊಡಿಸ್ತಿದ್ದಾಳೆ, ಕೊಡಿಸಾಯ್ತು, ಸಾರಿ. ಸೊ ಸ್ನೇಹಿತರೆ, ನೀವೆಲ್ಲ ಒಳ್ಳೆ ಒಂದು ಕಂಟೆಂಟ್ನ
ಎಕ್ಸ್ಪೆಕ್ಟ್ ಮಾಡಬಹುದು ಒಂದೇ ಒಂದು ಒಳ್ಳೆ ಕ್ಲಾರಿಟಿ ಎಕ್ಸ್ಪೆಕ್ಟ್ ಮಾಡಬಹುದು ಯಾಕೆಂದ್ರೆ ಇಷ್ಟಿನ ಎಲ್ಲ ಫೋನ್ ಅಲ್ಲಿ ನಾನು ಶೂಟ್ ಮಾಡ್ತಾ ಇದ್ದಿದ್ದು ಸೊ ಇವಾಗ GoPro 9 ಬಂದಿರೋದ್ರಿಂದ ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ ವೇಟ್ ಮಾಡಿ ಎಲ್ಲ ಒಂದೊಂದೇ ವಿಡಿಯೋಸ್ ನ ಪೋಸ್ಟ್ ಮಾಡ್ತೀನಿ ಆಯ್ತು ಸ್ನೇಹಿತರೆ ಅಷ್ಟೇ ಇನ್ನೇನು ಇವರು ಪ್ಯಾಕಿಂಗ್ ಇವರು ಪಾಪ ಊಟ ಮಾಡ್ತಿದ್ದಾರೆ ತಿಂಡಿ ಮಾಡ್ತಿದ್ದಾರೆ ತಿಂಡಿ ಮುಗಿಸಿದ ತಕ್ಷಣ ಇನ್ನೇನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಯಾರೆ ಬರಲಿ ಬಂದಮೇಲೆ ಸ್ಟಾರ್ಟ್ ಮಾಡೋದು ಪ್ಯಾಕಿಂಗ್ ಎಲ್ಲ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಬುಕ್ಕಿಂಗು ಎಷ್ಟು ಆಗುತ್ತೆ ಅಂತಲೂ ಪ್ರೈಸ್ ಹೇಳ್ತೀನಿ ಅಲ್ಲಿಗೆ ವೇಟ್ ಮಾಡೋಣ ಸೊ ಲೇಟಾಗಿ ಬಂದಿರೋ ಲಿಸ್ಟಲ್ಲಿ ಫಸ್ಟ್ ಬಂದಿರೋದು ಅಮರ್ ಮುಖ ತೋರಿಸ್ರಿ ಸ್ವಾಮಿ ನೋಡಿ ಇವರೇ ಅಮರ್ ಓಕೆ ಸೊ ನಮ್ಮ ಸ್ನೇಹಿತರು ತುಂಬ ವರ್ಷಗಳಿಂದ ಪರಿಚಯ ನಮಗೆ ಸೊ ಇವ್ರದ್ದು KTM 250 ಡ್ಯೂಕ್ ಇದನ್ನು ಕೂಡ ಇವಾಗ ಪ್ಯಾಕ್ ಮಾಡ್ತಾ ಇದ್ದೀವಿ ಸೊ ಆಸ್ ಆಫ್ ನಾವು 1, 2, 3 ಗಾಡಿಗಳು ಬಂದಿದೆ ಲೇಟಾಗಿ ಬಂದಿರೋರಿಗೆ ಟ್ಯಾಕ್ಸ್ ಇದೆ ಏನ್ ಗೊತ್ತಾ ನನಗೆ GoPro ಮೈಕ್ ಅಡಾಪ್ಟರ್ ಬೇಕಿತ್ತಲ್ಲ ಎಲ್ಲಾರು ನೀವೆಲ್ಲ ಲೇಟ್ ಕಮರ್ ಎಲ್ಲ ಕೊಡಬೇಕು ಅದು ಫ್ರೆಂಡ್ಶಿಪ್ ಕಳ್ಸಿರೋದು ಅದೇನ್ ಮಾಡಕ್ಕಾಗಲ್ಲ ಆಕ್ಚುಲಿ ನಿನ್ನೆ ನೈಟ್ ಇವನು ಪ್ರಜ್ವಲ್ 1000 ರೂಪೀಸ್ ಹಾಕ್ಬಿಟ್ಟಿದಾನೆ ಸೊ ಇವ್ರ ಹತ್ರ ಕಸ್ಕೊಳೋದಿಕ್ಕೆ ಒಂದು ರೀಸನ್ ಸಿಕ್ತು ಲೇಟ್ ಆಗಿ ಬಂದಿರೋದಿಕ್ಕೆ ಜೈ ಅನ್ಸ್ಬಿಡೋಣ ಪ್ಯಾಕಿಂಗ್ ಲೇಟ್ ಆಗ್ತಿರೋ ಕಾರಣದಿಂದ ಇಲ್ಲೊಂದ್ ಕಡೆ ಬಂದು ಇದು ಶೆಲ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇನೆ ಒಂದು ಗಲ್ಲಿಯಲ್ಲಿ ಒಳ್ಳೆ ತಿಂಡಿ ಕೊಡ್ತಾರೆ ತಿಂಡಿ ಮಾಡಿಕೊಂಡು ಆಮೇಲೆ ಎಕ್ಸಿಟ್ ಆಗೋಣ ಅಂತ ಸೊ ಸ್ನೇಹಿತರೆ ಯಾರು ಯಾರು ನೋಡಿ ಸ್ನೇಹಿತರೆ ಇಲ್ಲಿಂದ ಇವರು ಅವ್ರಿಗೆ ತೋರಿಸ್ತಾರೆ ಅವ್ರು ಇವ್ರಿಗೆ ತೋರಿಸ್ತಾರೆ ಒಟ್ನಲ್ಲಿ ಇವರಿಬ್ರು ಮ್ಯಾನೇಜರ್ ಅವ್ರ ಜೊತೆಗೆ ಪಾರ್ಟ್ನರ್ ಇವರೊಬ್ರು ಇದಾರೆ ಇಲ್ಲಿ ವರ್ಕರ್ ಏನೋ ಗೊತ್ತಿಲ್ಲ ಏನೋ ಯಾಮಾರಿಸ್ತಾರೆ ನಮಗ್ ನನಗಂತೂ ಗೊತ್ತಿಲ್ಲ ಒಟ್ನಲ್ಲಿ ಸ್ನೇಹಿತರೆ ನೋಡಿ ಇವ್ರು ಇರ್ತಾರೆ ಸರ್ ನಿಮ್ಮ ಹೆಸರೇನ್ ಸರ್ ಅರುಣ್ ಸರ್ ನಿಮ್ಮ ಹೆಸರು ಮಹೇಶ್ ಸರ್ ನಿಮ್ಮ ಹೆಸರು ಮಂಜು ನೋಡಿ ಸ್ನೇಹಿತರೆ ನೀವೇನಾರು ಇಲ್ಲಿ ಬಂದ್ರೆ ಈ ವಿಡಿಯೋ ತೋರಿಸಿ ಒಳ್ಳೆ ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಡ್ತಾರೆ ಇದು ನೀವು ನಂಬಕ್ಕಾಗತ್ತ ಇದು KTM 250 ಡ್ಯೂಕ್ ಅಂತ ಒಳ್ಳೆ ಹಯಭೂಸ ಇದ್ದಂಗಿದೆ ನೋಡಿ ಯಾಕಂದ್ರೆ ಆ ರೇಂಜಿಗೆ ಫಿಲ್ಲಿಂಗ್ ಮಾಡ್ಬಿಡ್ಯಾರೆ ಸೊ ಇಲ್ಲಿ ನೋಡಿ ಪ್ರತಿಯೊಂದು ಗನ್ನಿ ಬ್ಯಾಗು ಮತ್ತೆ ಇದೆಲ್ಲ ಹಾಕ್ಬಿಟ್ಟು ನೀಟಾಗಿ ಪ್ಯಾಕಿಂಗ್ ಕೂಡ ಮಾಡ್ತಾ ಇದಾರೆ ಇಲ್ಲಿ ನೋಡಿ ಸೊ ಈ ತರ ಒಂದು ಪ್ಯಾಕಿಂಗ್ ನಿಮಗೆ ಸೇಫ್ ಆಗಿರುತ್ತೆ ಏನ್ ಹೇಳಿ ಕಂಪ್ಲೀಟ್ ಸೇಫ್ ಪ್ಯಾಕಿಂಗ್ ಸುಮ್ನೆ ಏನೋ ಬಂದ್ರು ಗೋಣಿಚೀಲ ಹಾಕಿದ್ರು ಒಲಿದ್ರು ಅದಕ್ಕೋಸ್ಕರ ಅಂತ ನೀವು ಮಾತ್ರ ಅನ್ಕೊಂಬಿಡಿ ಇಲ್ಲಿ ನೋಡಿ ಸ್ನೇಹಿತರೆ ಇದ್ರಲ್ಲಿ ಒಂದು ಡಿಫ್ರೆನ್ಸ್ ತೋರಿಸ್ತೀನಿ ಹಿಮಾಲಯನ್ ಎಷ್ಟು ದಪ್ಪ ಇದೆ ಇದು ನೋಡಿ KTM ಸ್ನೇಹಿತರೆ ಇದು KTM ಅಲ್ಲ ಇದು ಹಯಾಬುಸ ಇದು ಎಲ್ಲ ಸರ್ರಿಗೆ ಹಾಕಿದೆ ಇಲ್ಲಿ ನೋಡಿ ಸ್ನೇಹಿತರೆ ಇವಾಗ ನೋಡಿ ಡೂಮಿಗೆ ಯಾವ ತರ ಇದು ಮಾಡ್ತಾರೆ ನೋಡಿ ಸೊ ಕಂಪ್ಲೀಟ್ ಈ ತರ ಪ್ಲಾಸ್ಟಿಕ್ ಫಾರ್ಮ್ಸ್ ನೋಡಿ ಆ ಮಿರರ್ನ ಅದರಲ್ಲೇ ಇಟ್ಟಿದ್ದಾರೆ ಹಾಕ್ಬಿಟ್ಟು ಈ ತರ ಮುಚ್ಚಾಕಿ ನೋಡಿ ಸೊ ಇವಾಗ್ಲೂ ಅನ್ಸತ್ತ ನಿಮಗೆ ಇದ್ರಲ್ಲಿ ಏನೋ ಡ್ಯಾಮೇಜ್ ಆಗತ್ತೆ ಅಂತ ಐ ಡೋಂಟ್ ಥಿಂಕ್ ಸೊ ನೋಡಿ ಕಂಪ್ಲೀಟ್ ಆಗಿ ಕಟ್ತಾ ಇದಾರೆ ಪ್ಯಾಕಿಂಗ್ ಮಾತ್ರ ಸಿಕ್ಕಾಬಡೆ ಖುಷಿ ಆಯ್ತು ನಮ್ಮ ಮ್ಯಾಂಬಾ ಕೂಡ ರೆಡಿ ಆಗ್ತದೆ ಅಣ್ಣ ತೆಗಿಲೇಬೇಕಾ ಮಿರರ್ ಅಲ್ಲ ಅದು ಆ ಕಡೆ ತೆಗಿಯಕ್ಕಾಗೋದಿಲ್ಲ ಅದಕ್ಕೋಸ್ಕರ ಅಲ್ಲ ತೆಗೆದ್ರೆ ಮತ್ತೆ ನಾನು ಹೊಸದ್ ಹಾಕ್ಸ್ಬೇಕು ಅದಕ್ಕೆ ಥ್ರೆಡ್ ಹೋಗ್ಬಿಡತ್ತೆ ಇರ್ಲಿ ಇನ್ ಕೇಸ್ ಏನೋ ಡ್ಯಾಮೇಜ್ ಆದ್ರೆ ಬೇಕಾದ್ರೆ ನೋಡ್ಕೊಳ ಅಂತ ಅಷ್ಟೇ ಓಕೆ ಓಕೆ ಸರ್ ಅದು ಯಾಕಂದ್ರೆ ರೈಟ್ ಸೈಡ್ ಮಿರರ್ ಬಂದು ಕರೆಕ್ಟ್ ಆಗಿ ನಾನು ಹಾಕಕ್ ಹೋಗಿ ಏನೋ ಮಿಸ್ಟೇಕ್ ಆಗಿ ಥ್ರೆಡ್ ಹಂಗೆ ಜಾಮ್ ಆಗಿ ಲಾಕ್ ಆಗಿದೆ ಇನ್ ಕೇಸ್ ಏನಾದ್ರು ತಿರುಗ್ಸಕ್ ಹೋದಾಗ ಏನಾಗುತ್ತೆ ಕಂಪ್ಲೀಟ್ ಆಗಿ ಒಡೆದೋಗೋ ಚಾನ್ಸಸ್ ಇರುತ್ತೆ ಸೊ ಐ ಆಮ್ ರಿಯಲಿ ಹ್ಯಾಪಿ ವಿತ್ ದ ಪ್ಯಾಕಿಂಗ್ ನೋಡೋಣ ಸ್ನೇಹಿತರೆ ಇನ್ನ ಯಾವ ತರ ಆಗತ್ತೆ ಅಂತ ಸ್ನೇಹಿತರೆ ನೀವು ಅನ್ಕೊಂಡಿರ್ಬೋದು ರೈಲ್ವೆ ಅಲ್ಲೆಲ್ಲ ಯಾರು ಹಾಕ್ತಾರಪ್ಪ ಗಾಡಿ ನಂದು ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ನಂದು ಡಾಮಿನಾರು ಅಯ್ಯೋ ನಂದು ಅಷ್ಟು ದೊಡ್ಡ ಗಾಡಿ ಅಂತ ಈ ಗಾಡಿಕ್ಕಿಂತನಾ BMW GS 1250 ಗಾಡಿನೇ ಹಾಕ್ತಾ ಇದಾರೆ ಇಲ್ಲಿ
ನೋಡಿದ್ನಲ್ಲ ಸ್ನೇಹಿತರೆ, BMW GS ಗಾಡಿ ಕೂಡ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಸ್ನೇಹಿತರೆ, ಗಾಡಿ KTM 250 ಡ್ಯೂಕ್ ಮತ್ತೆ ಹಿಮಾಲಯನ್ ಹಾಗೂ ಎಕ್ಸ್ಪಲ್ಸ್ ಪ್ಯಾಕ್ ಆಗಿದೆ. ವರುಣ್ ಇವಾಗ ತಾನೆ ಬಂದಿದ್ದಾನೆ. ಲೇಟ್ ಕಮರ್ ಫೀಸ್ ಇವನಿಗೂ ಅಪ್ಲಿಕೇಬಲ್ ಇದೆ. ಸೊ ಸ್ನೇಹಿತರೆ, ಇಲ್ಲಿ ನೋಡಬಹುದು ನಮ್ಮ ಗಾಡಿಗಳೆಲ್ಲ ಆಲ್ರೆಡಿ ಲೋಡ್ ಆಗ್ತಾ ಇದೆ. ಸೊ ಪ್ರತಿಯೊಂದು ಇವಾಗ ನೋಡಿ ಅಲ್ಲಿ ಏನಕ್ಕೆ ಪ್ಯಾಕಿಂಗ್ ಮಾಡಿದ್ದಾರೆ ಅಂದ್ರೆ ಗ್ರೌಂಡ್ ಅಲ್ಲಿ. ಸೊ ಈ ಒಂದು ಜಾಗದಲ್ಲಿ ಟಚ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ಅದನ್ನ ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ರಿಯಲಿ ಅವ್ರು ನಿನ್ನೆ ಪ್ಯಾಕಿಂಗ್ ಮಾಡಿರೋದ್ ಮಾತ್ರ ಮೆಚ್ಕೊಬೇಕು ನಾವು. ನೋಡಿ ಇವಾಗ ಯಾವ ತರ ಲೋಡಿಂಗ್ ಮಾಡ್ತಾ ಇದಾರೆ ಅಂತ ನೋಡಿ. ಒಂದು ಗಾಡಿ ಎತ್ತೋದಕ್ಕೆ 3-4 ಜನ ಬೇಕು ಎತ್ತಿಡೋದಕ್ಕೆ. ನೋಡಿದ್ರಲ್ಲ ಸ್ನೇಹಿತರೆ, ಆಂಬಾ ಹತ್ತುತ್ತಾ ಇದೆ ಇವಾಗ ನೋಡಿ. ಸೊ ಮ್ಯಾಂಬಾ ಲೋಡ್ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ಇವಾಗ ಮ್ಯಾಂಬಾ ಎಂಟ್ರಿಂಗ್. ಸೇಫ್ ಆಗಿ ಅಕಡೆ ಬಂದ್ರೆ ಹಾಕ್ತಾ ಇದಾರೆ ನೋಡಿ. ಸೊ ಫೈನಲ್ ಗಾಡಿ ನಮ್ಮ KTM 250 ಗಾಡಿ ಲೋಡ್ ಆಗ್ತಿದೆ. ಸೊ ಅಲ್ಲಿಗೆ 4 ಗಾಡಿ ನಮ್ದು ಲೋಡ್ ಆಗಿದೆ. ಅದಲ್ದಲ್ಲೇ ಇದೊಂದು ನಮ್ ಜೊತೆಗೇನೆ ಬರ್ತಿದ್ದಾರೆ. ನಮಗೆ ನಿನ್ನೆ ಪರಿಚಯ ಆದ್ರೆ ಇವರು ಕುನಾಲ್ ಅಂತ ಇವ್ರ ಹೆಸರು. ಸೊ ಇವ್ರದ್ದು 650 GT, ಇವರು ಅಲ್ಲಿದ್ದಾರೆ. ಸೊ ಮೋಸ್ಟ್ಲಿ 1, 2, 3, 4, 5, 6 ಗಾಡಿ ಹಾಕ್ತಿದ್ದಾರೆ. 6 ಗಾಡಿ ಹಾಕಿದ್ಮೇಲೆ ಕಂಪ್ಲೀಟ್ ಲಾಕ್ ಮಾಡಿ ಇನ್ನ ನಾಗ್ಪುರಲ್ಲಿ ಒಂದ್ ಕಡೆ ಓಪನ್ ಮಾಡ್ಬಿಟ್ಟು ಜಸ್ಟ್ ಅದೊಂದ್ ಸ್ವಲ್ಪ ಬಾಕ್ಸಸ್ ಎಲ್ಲ ತಗೊಂತಾರೆ. ಅದ್ ಬಿಟ್ರೆ ನಮ್ ಗಾಡಿಗಳೆಲ್ಲ ಆಲ್ಮೋಸ್ಟ್ ಅಲ್ಲಿ ಸೇಫ್ ಅಷ್ಟೇ. ಇನ್ನ ಅಲ್ಲಿ ಹೋಗಿ ರೀಚ್ ಆದ್ಮೇಲೆ ನೋಡ್ಬೇಕು.